ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಲಿಖಿತ್ ಶೆಟ್ಟಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಸೊ ಈಗ ಅಟ್ ಪ್ರೆಸೆಂಟ್ ಎಲ್ಲಪ್ಪ ಇದ್ದೀವಿ ಅಂತಂದರೆ ತಿಪ್ಟೂರಲ್ಲಿದ್ದೀವಿ. ತಿಪ್ಟೂರಲ್ಲಿ ಎಕ್ಸಾಕ್ಟಾಗಿ ಅಕ್ಷಯಕಲ್ಪ ಅವರ ಒಂದು ಫಾರ್ಮ್ ಏನಿದೆ, ಸೊ ಅಲ್ಲಿದ್ದೀವಿ. ಎಸ್, ಹೆಂಗಿದೆಯಪ್ಪ ಫಾರ್ಮು? ಸೂಪರಾಗಿದೆ. ಸೂಪರಾಗಿದೆಯಾ? ಸೂಪರ್. ನಿಜವಾಗ್ಲೂ ಸಕ್ಕತ್ತಾಗಿದೆ. ಕಂಪ್ಲೀಟ್ ನೇಚರು. ಅಕ್ಷಯಕಲ್ಪ ಅವ್ರದ್ದೇ ಒಂದು ಕಂಪ್ಲೀಟ್ ಫಾರ್ಮು. ಸೊ ಅಕ್ಷಯಕಲ್ಪ ಅಂತಂದರೆ ಆರ್ಗ್ಯಾನಿಕ್ ಮಿಲ್ಕ್ ಬ್ರ್ಯಾಂಡ್ ಅದು. ಸೊ ಒಂದು ಮಿಲ್ಕ್ ಕಂಪನಿ. ಸೊ ಮಿಲ್ಕ್ ಇರ್ಬೋದು ಮತ್ತು ಯಾವುದೇ ಮಿಲ್ಕ್ ಪ್ರಾಡಕ್ಟ್ಸ್ ಇರ್ಬೋದು, ಅದನ್ನು ಆರ್ಗ್ಯಾನಿಕ್ ಆಗಿ ಮಾಡ್ತಾರೆ. ಸೊ ಅವರ ಫಾರ್ಮಿಗೆ ಬಂದರೆ ಇಲ್ಲಿ ಸಾಕಷ್ಟು ವಿಷಯಗಳಿದೆ ತಿಳ್ಕೊಳ್ಳೋದಕ್ಕೆ ಮತ್ತು ನೋಡೋದಕ್ಕೆ. ಸೊ ಅದೇನು ಎತ್ತ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕಲ್ಲಿ ಮಿಸ್ ಮಾಡದೆ ಫಾಲೋ ಮಾಡಿ. ಆ್ಯಂಡ್ ಗೈಸ್, ಈ ಫಾರ್ಮ್ಗೆ ನೀವು ಕೂಡ ಬರ್ಬೋದು. ಸೊ ಫಸ್ಟೇ ಹೇಳ್ಬಿಡ್ತೀನಿ ನಾನು ಚಾರ್ಜಸ್ ಎಷ್ಟಾಗುತ್ತೆ ಅಂತ. ಸೊ ಇಲ್ಲಿ ನೀವು 2 ದಿನ ಸ್ಟೇ ಆಗೋದಕ್ಕೆ ಪರ್ ಹೆಡ್ 1000 ರೂಪಾಯಿ ಆಗುತ್ತೆ. ನಿಜವಾಗ್ಲೂ ಪ್ರೈಸ್ ನನಗೆ ವರ್ತ್ ಅನಿಸ್ತಪ್ಪ. ಪಕ್ಕ 100% ವರ್ತು. ಹೌದು, 2 ದಿನ ನೀವು ಸ್ಟೇ ಆಗ್ಬೋದು. 1000 ರೂಪಾಯಿ ಆಗುತ್ತೆ ಒಬ್ಬರಿಗೆ. ಸೊ ಒಂದಿನಕ್ಕೂ ನೀವು ಬಂದು ಹೋಗೋ ಆಪ್ಷನ್ ಇದೆ. ನೀವು ಜಸ್ಟ್ ಇವತ್ತು ಬಂದು ಈವ್ನಿಂಗ್ ಹೋಗ್ತೀರಾ ಅಂದರೆ 500 ರೂಪೀಸ್ ಆಗುತ್ತೆ. ಸೊ ಫ್ಯಾಮಿಲಿ ಜೊತೆ ಬಂದು ಸಿಟಿ ಲೈಫ್ನ ಮರೆಯೋದಕ್ಕೆ ಒಂದು ಹಳ್ಳಿ ವಾತಾವರಣ ಬೇಕಂದರೆ ಇಲ್ಲಿ ಡೆಫಿನೆಟಾಗಿ ಬಂದು ಸ್ಟೇ ಆಗಿ ಒಂದು ಫೀಲ್ ಮಾಡ್ಬೋದು. ಹೌದು, ನೇಚರ್ನ. ಸೊ ಇಲ್ಲಿ ಬಂದರೆ ನಿಮಗೆ ಟೆಂಟ್ ಕೊಡ್ತಾರೆ. ಸರಿನಾ? ಟೆಂಟೆಲ್ಲ ಹೆಂಗಿದೆ ಅಂತ ತೋರಿಸ್ತೀನಿ. ಸೊ ಸ್ಟಾರ್ಟಿಂಗ್ ನೀವು ಇಲ್ಲಿ ಬಂದರೆ ಇಲ್ಲಿ ನಿಮಗೆ ವೆಲ್ಕಮ್ ಡ್ರಿಂಕ್ ಇರುತ್ತೆ, ಮಜ್ಜಿಗೆ. ಸೊ ಮಜ್ಜಿಗೆನ ಕೊಡ್ತಾರೆ. ಅದಾದಮೇಲೆ ನಿಮಗೆ ಎತ್ತಿನ ಗಾಡಿಯಲ್ಲಿ ಸೊ ಒಂದು ರೌಂಡ್ ಕರ್ಕೊಂಡು ಹೋಗ್ತಾರೆ ಫಾರ್ಮ್ನ. ಟೆಂಟ್ ಯಾವುದು ಇರುತ್ತೆ ಅದನ್ನ ಅಲಾಟ್ ಮಾಡ್ತಾರೆ. ಸೊ ಆ ಟೆಂಟ್ ಯಾವುದು ಅಂತ ನಾನು ನಿಮಗೆ ಇವಾಗ ತೋರಿಸ್ತೀನಿ, ಓಕೆನಾ? ಆ್ಯಂಡ್ ನಿಮಗೆ ಆ ಪ್ಯಾಕೇಜಲ್ಲಿ ಊಟ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಸೊ ಇವ್ರದ್ದೇ ಒಂದು ಕ್ಯಾಂಟೀನ್ ಇದೆ. ಆ ಕ್ಯಾಂಟೀನಲ್ಲಿ ನಿಮಗೆ ಊಟ, ನೈಟ್ ಡಿನ್ನರು ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಸ್ಪೆಷಾಲಿಟಿ ಏನಂತಂದರೆ ಇವರೇ ಬೆಳೆದಿರುವಂಥ ತರಕಾರಿಗಳನ್ನ ಬಳಸ್ಕೊಂಡು ಮಾಡಿರುವಂಥ ಅಡುಗೆ ಮಾಡ್ಕೊಡೋದು. ಹೌದು. ಸೊ ಯಾವ ಥರ ರುಚಿ ಇರಬೇಡ. ಬೆಂಗಳೂರಲ್ಲಿ ಅದು ಇದು ಎಲ್ಲ ತಿಂದು ಪ್ಯೂರಾಗಿರೋ ತಿಂದರೆ ಹೆಂಗಿರುತ್ತೆ ಇಮ್ಯಾಜಿನ್. ಆ್ಯಂಡ್ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ ಎಲ್ಲ ತರಕಾರಿಗಳು ಇವರು ಬೆಳೆಸೋದು ಆರ್ಗ್ಯಾನಿಕ್ಕು. ಅದೊಂದು ವಿಶೇಷ ಅಂತಲೇ ಹೇಳ್ಬೋದು. ಸೊ ಈಗ ಬನ್ನಿ ಟೆಂಟ್ ಹೆಂಗಿದೆ ಅಂತ ನಿಮಗೆ ಪಟಾಪಟ್ ಅಂತ ತೋರಿಸ್ಬಿಡ್ತೀನಿ. ಸೊ ಈಗ ಅಟ್ ಪ್ರೆಸೆಂಟ್ ನಾನು ಟೆಂಟ್ಗಳಿರೋ ಜಾಗದಲ್ಲಿದ್ದೀನಿ. ಸೊ ಈ ಟೆಂಟಲ್ಲಿ ಮ್ಯಾಕ್ಸಿಮಮ್ 4 ಜನ ಸ್ಟೇ ಆಗ್ಬೋದು. ನೀವೇನಾದರೂ ಫ್ಯಾಮಿಲಿ ಬಂದರೆ, ಸೊ ಗಂಡ ಹೆಂಡತಿ ಇಬ್ಬರು ಮಕ್ಕಳು ಬಂದರೆ ಆರಾಮಾಗಿ ಸ್ಟೇ ಆಗೋವಂಥ ಒಂದು ಟೆಂಟ್ಗಳಿದೆ. ಸೊ ನೋಡಿ, ಈ ಥರ ಇರುತ್ತೆ. ಸೊ ಇದು ಆ್ಯಕ್ಚುಲಿ ಈ ಫ್ರಂಟ್ ಇದು ಸ್ಪೇಸು ಕುತ್ಕೊಳ್ಳೋದಕ್ಕೆ. ಸೊ ಒಳಗಡೆ ನೀವು ಹೋದರೆ ಇಲ್ಲಿ ನೋಡಿ, ಇಲ್ಲಿ ಮಲ್ಕೊಳ್ಳೋಕ್ಕೆ ಸ್ಪೇಸ್ ಇದು. ಸೊ ಈ ಥರ ಇರುತ್ತೆ. ಸೂಪರ್. ನೋಡಿ ಗೈಸ್, ನಮ್ಮ ಏಮು ಸಾಹಸ. ಹುಷಾರೋ, ಮುರಿದಾಕ್ಬಿಟ್ಟಿಯ. ಬೀಳಲ್ಲ. ಆ್ಯಕ್ಚುಲಿ ಕುತ್ಕೊಂಡು ಆಡಿದ್ರೆ ಚೆನ್ನಾಗಿರುತ್ತೆ. ಅವ್ನು ನಿಂತ್ಕೊಂಡು ಆಡ್ತಾವ ನೀವು. ನೋಡಿ ನೋಡಿ ಹೆಂಗೆ ಈ ಥರ ಟೈರ್ ಕಾಣಿಸಿದ್ರೆ ಜೋಕಾಲಿ ಕಾಣಿಸಿದ್ರೆ ಸಾಕು, ಅದು ಕುತ್ಕೊಂಡ್ಬಿಡ್ತಾನೆ. ಆ್ಯಂಡ್ ಇಲ್ಲೊಂದು ನ್ಯಾಚುರಲ್ ಆಗಿ ಇರೋ ಅಂಥ ಒಂದು ಕೆರೆ ಕೂಡ ಇದೆ. ಸೊ ಸಕ್ಕತ್ತಾಗಿದೆ ನೋಡಿ. ಆ್ಯಂಡ್ ಆ ಗ್ರೀನ್ ಇರೋದು ಚಿಕ್ಕ ಚಿಕ್ಕ ಎಲೆಗಳದು ಸಕ್ಕತ್ತಾಗಿರುತ್ತೆ. ಸೊ ಹಿಂಗೇನಾದರೂ ಪಾಸ್ ಆದಾಗ ಸ್ವಲ್ಪ ಆ ಕಡೆ ಈ ಕಡೆ ಅದು ಸ್ಪ್ಲಿಟ್ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಆ್ಯಂಡ್ ಇವ್ನು ನೋಡಿ, ಇವನು ಆಡ್ತಾನೇ ಇದ್ದಾನೆ. ಇವನು ನೈಸ್. ಹಸು ಎರಡು ನೀನೆ. ಇನ್ನು ಮುಂದೆ ಬಾ. ಸೊ ಇಲ್ಲಿ ಬಂದರೆ ನೀವು ಆರ್ಚರಿ ಕೂಡ ಟ್ರೈ ಮಾಡ್ಬೋದು. ಸೊ ಆ ಗೇಮ್ ಕೂಡ ಇದೆ. ಆ್ಯಂಡ್ ಅದ್ರ ಜೊತೆಗೆ ಮರ ಹತ್ತೋದೊಂದು ಆ್ಯಕ್ಟಿವಿಟಿ ಕೂಡ ಮಾಡಿಸ್ತಾರೆ. ಓಕೆ ಗಾಯ್ಸ್, ಈಗ ನಮ್ಮ ಜೊತೆ ನಾಗೇಶ್ ಅವರು ಇದ್ದಾರೆ. ಅವರು
ಆರ್ಗ್ಯಾನಿಕ್ ಫಾರ್ಮಿಂಗ್ ಬಗ್ಗೆ ಕೆಲವೊಂದು ಇನ್ಫಾರ್ಮೇಷನ್ನ ಕೊಡ್ತಾರೆ. ಸೊ ಅಕ್ಷಯಕಲ್ಪ ಅಂದರೆ ಫಸ್ಟು ನಮಗೆ ನೆನಪಾಗೋದು ಆರ್ಗ್ಯಾನಿಕ್ ಅಂತ. ಸೊ ಅವರ ಮಿಲ್ಕ್ ಪ್ರಾಡಕ್ಟ್ಸ್ ಇರಲಿ ಅಥವಾ ಇಲ್ಲಿ ಏನೊಂದು ಬೆಳೀತಾ ಇದ್ದಾರೆ ಎಲ್ಲ ಆರ್ಗ್ಯಾನಿಕ್ಕು. ಸೊ ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾರೆ. ಸೊ ನಾಗೇಶ್ವರ್ ಇದ್ದಾರೆ. ಹಾಯ್, ನಮಸ್ಕಾರ. ನಮಸ್ತೆ. ಸೊ ಈಗ ಇಲ್ಲಿ ಏನೇನು ಬೆಳೀತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕದಾಗಿ ಯಾವ ಥರ ಬೆಳೀತಾ ಇದ್ದಾರೆ ಅಂತ ಒಂದು ಚಿಕ್ಕದಾಗಿ ಇನ್ಫಾರ್ಮೇಷನ್ ಕೊಡ್ತಾರೆ. ಅದಾದಮೇಲೆ ಇಲ್ಲಿ ಏನೇನು ಬೆಳೆದಿದ್ದಾರೆ ಅಂತಲೂ ನೋಡೋಣ. ಹೇಳಿ ಬ್ರೋ. ಇಲ್ಲೇ ನೋಡ್ತಿರಲ್ಲ, ಇಲ್ಲಿ ನಾವು 26 ಥರದ ವೆರೈಟಿಗಳನ್ನ ತರಕಾರಿಗಳನ್ನ ಬೆಳೆದೀವಿ. ಯಾವುದೇ ರೀತಿಯ ಕೆಮಿಕಲ್ ಯೂಸ್ ಮಾಡ್ದೇನೆ, ವಿತೌಟ್ ಯೂಸಿಂಗ್ ಸಿಂಗಲ್ ಡ್ರಾಪ್ ಆಫ್ ಕೆಮಿಕಲ್ ಇಲ್ಲೇ. ಇದನ್ನು ನಾವು ಒಂದು ಆಬ್ಜೆಕ್ಟಿವ್ ಏನಂದರೆ, ಉದ್ದೇಶ ಏನಂದರೆ ಒಂದು ಮಹಿಳೆ ಸಬಲೀಕರಣ ಮಾಡಬೇಕಂತೇಳಿ ಮೇನ್ ಉದ್ದೇಶವಾಗಿ ಸ್ಟಾರ್ಟ್ ಮಾಡ್ಕೊಂಡಿರೋದು. ಒಂದು ಮಹಿಳೆ ಅವರ ತೋಟದಲ್ಲಿ ಈ ರೀತಿ 1 ಎಕರ್ ಲ್ಯಾಂಡನ್ನು ಕ್ರಿಯೇಟ್ ಮಾಡಿಕೊಂಡು ಅವ್ನು ಮಂತ್ಲಿ ಇನ್ಕಮ್ ಒಂದು 50,000 ರಿಂದ 60,000 ಪಡಿಬೇಕಂತೇಳಿ ಮೇನ್ ಉದ್ದೇಶವಾಗಿ ಸ್ಟಾರ್ಟ್ ಮಾಡಿರೋದು. ಮತ್ತು ಇನ್ನೊಂದು ಉದ್ದೇಶ ಅಂದರೆ ನಾವು ಎಲ್ಲ ತರಕಾರಿಗಳನ್ನ ಎಲ್ಲ ಸೀಸನಲ್ಲೂ ಬೆಳಿಬೇಕಂತೇಳಿ. ಅದಕ್ಕೋಸ್ಕರ 1 ಎಕರಲ್ಲಿ ನಾವು 3 ಭಾಗವಾಗಿ ಡಿವೈಡ್ ಮಾಡ್ಕೊಂಡಿದ್ದೀವಿ. ಏನು ನೋಡ್ತಿರಲ್ಲ, ಇದು ಗ್ರೋಯಿಂಗ್ ಸ್ಪೇಸ್ ಅಂತ, ಇದು ಏರು ಮಡಿ ಅಂತ ಕರಿತೀವಿ, ರೈಸ್ಡ್ ಬೆಡ್ ಅಂತ ಕರಿತೀವಿ. ಇನ್ನೊಂದು ವಾಕಿಂಗ್ ಸ್ಪೇಸು, 3ನೇದು ಬಫರ್ ಝೋನ್. ನೀವೇನು ನೋಡ್ತಿರಲ್ಲ, ಇದು ಏರು ಮಡಿ. ಇದು ಏರು ಮಡಿನ ಯಾಕೆ ಫಾಲೋ ಮಾಡಬೇಕು ಅಂದರೆ, ಒಂದೇದು ನಮಗೆ ಕಳೆಗಳು ಕಡಿಮೆ. ಅಂದರೆ ರೈತರ ಫೀಲ್ಡ್ ನೋಡಿದಾಗ ನೀವು ಕಳೆಗಳು ಜಾಸ್ತಿ, ಕಳೆಗಳು ಬೆಳೆಯೋದಕ್ಕೆ ತುಂಬ ಜನ ಲೇಬರ್ಗಳನ್ನ ತಗೊಳ್ತಾರೆ, ತುಂಬ ಕಾಸ್ಟ್ ಕಲ್ಟಿವೇಷನ್ ಜಾಸ್ತಿ ಆಗುತ್ತೆ. ನಾವು ಈ ರೀತಿ ಏರು ಮಡಿ ಮಾಡ್ಕೊಂಡ್ರೆ ತುಂಬ ಕಳೆ ಕಡಿಮೆ ಆಗುತ್ತೆ. ಫಸ್ಟ್ ಸ್ಟಾರ್ಟಿಂಗ್ 1 ಇಯರ್ ತುಂಬ ಜಾಸ್ತಿ ಬರ್ಬೋದು, ಇನ್ನು ಹೋಗ್ತಾ ತುಂಬ ಕಡಿಮೆ ಆಗುತ್ತೆ. ಎರಡನೇದು, ನಾವು ಎಲ್ಲ ಥರ ವೆಜಿಟೇಬಲ್ನ ಎಲ್ಲ ಸೀಸನಲ್ಲೂ ಬೆಳಿಬೋದು. ಇವಾಗ ಮಳೆಗಾಲ ಬಂತು ಅಂದರೆ ಏನಾಗುತ್ತೆ ಅಂದರೆ, ಮಳೆ ನಿಂತ್ಕೊಬಿಟ್ಟು ಎಲ್ಲ ತರಕಾರಿ ಹೋಗುತ್ತೆ, ಚಾನ್ಸಸ್ ಇರುತ್ತೆ. ಬಟ್ ಇಲ್ಲೇನಂದರೆ ಎಲ್ಲ ಥರ ಯಾವುದೇ ರೀತಿ ಮಳೆ ಸ್ಟಾಗ್ನೇಷನ್ ಆಗಲ್ಲ, ಇಲ್ಲಿ ನೀರು ಸ್ಟಾಗ್ನೇಟ್ ಆಗಲ್ಲ. ನೋಡಿರ್ಬೋದು ನೀವು, ಹೈಟ್ ಇರೋದ್ರಿಂದ. ಇದೆಯಲ್ಲ, ಇದು ಗ್ರೋಯಿಂಗ್ ಸ್ಪೇಸ್ ಅಂತ, ಗ್ರೋಯಿಂಗ್ ಮೀಡಿಯಾ ಅಂತ ಕರಿತೀವಿ. ಇನ್ನು ಯಾವ ರೀತಿ ತಯಾರು ಮಾಡ್ಕೊಂಡಿವಿ ಅಂದರೆ, ಒಂದೇದು 4 ಇಂಗ್ರೀಡಿಯೆಂಟ್ ಹಾಕಿ ತಯಾರು ಮಾಡ್ಕೊಂಡಿವಿ. ಒಂದೇದು ಕೆಂಪು ಮಣ್ಣು, 2ನೇದು ಕೆರೆಗೋಡು ಮಣ್ಣು, 3ನೇದು ಕೊಟ್ಟಿಗೆ ಗೊಬ್ಬರ, 4ನೇದು ಇಡ್ಲು ಪುಡಿ. ಈ ರೀತಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಯಾರು ಮಾಡ್ಕೊಂಡಿದ್ದೀವಿ. ಇಲ್ಲಿ ನಾವು ತಂಬ್ರೂಲ್ ಸಿಸ್ಟಮ್ನ ಫಾಲೋ ಮಾಡ್ತಿದ್ದೀವಿ. ತಂಬ್ರೂಲ್ ಸಿಸ್ಟಮ್ ಅಂದರೆ, ನಾವು ತರಕಾರಿ ಈ ಬೆಡ್ಡಿಂದ, ಈ ಏರು ಮಡಿಯಿಂದ ಎಷ್ಟು ಕೀಳ್ತೀವಿ ಅಷ್ಟನ್ನ ಗೊಬ್ಬರ ಹಾಕ್ತೀವಿ. ಯಾಕೆ ಅಂದರೆ, ನಾವು ಇದು 1 ಎಕರೆ ಏನಿದೆ ಕ್ರಿಯೇಟ್ ಮಾಡಿ 6 ವರ್ಷ ಆಗಿದೆ. ಬಟ್ ನಾವು ಇದು ಯಾವುದೇ ರೀತಿಯ ನ್ಯೂಟ್ರಿಯೆಂಟ್ ಲಾಸ್ ಆಗಿಲ್ಲ ಇಲ್ಲಿ. ಯಾಕೆ ಅಂದರೆ, ಒಂದು ತಂಬ್ರೂಲ್ಸ್ ಫಾಲೋ ಮಾಡ್ತೀವಿ. ಒಂದೇದು ಎಷ್ಟು ಹಾರ್ವೆಸ್ಟ್ ಮಾಡ್ತೀವಿ ಅಂದರೆ, ಇವಾಗ ಕ್ಯಾರೆಟ್ ಬೆಳೆದೀವಿ ಅಂದರೆ ಒಂದು 50 kg ಹಾರ್ವೆಸ್ಟ್ ಮಾಡುವ ಅಂದರೆ 50 kg ಗೊಬ್ಬರ ಮತ್ತೆ ತಂದು ಹಾಕಿ ಮತ್ತೆ ಬೇರೆ ಕ್ರಾಪ್ನ ಬೆಳಿತೀವಿ. ಅದಕ್ಕೋಸ್ಕರ ನಾವು ಯಾವ ನ್ಯೂಟ್ರಿಯೆಂಟ್ ಲೆವೆಲ್ ಈ ರೀತಿ ಬ್ಯಾಲೆನ್ಸ್ ಮಾಡ್ತಿದ್ದೀವಿ. ಇನ್ನೊಂದು, ನಮ್ಮ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದರೆ ಪೆಸ್ಟ್ ಆ್ಯಂಡ್ ಡಿಸೀಸ್, ತುಂಬ ರೋಗಗಳು ತುಂಬ ಬರ್ತವೆ. ಅದನ್ನು ಯಾವ ರೀತಿ ಕಂಟ್ರೋಲ್ ಮಾಡ್ತಿದ್ದೀವಿ ಅಂದರೆ, ಒಂದೇದು ದಶಪರ್ಣಿ ಅಂತೇಳಿ. ದಶಪರ್ಣಿ ಅಂದರೆ ಇದೊಂದು 10 ಥರದ್ದು ಎಲೆ ಕಷಾಯ ಅಂತ ಹೇಳ್ಬೋದು. ಏನು ಸುತ್ತಮುತ್ತ ನಮ್ಮ ತೋಟ ಸುತ್ತಮುತ್ತ ಏನು ಸಿಗುತ್ತಲ್ಲ 10 ಥರದ ಕೈ ಎಲೆಗಳು, ಅದನ್ನು ನಾವು ಬಳಸ್ತೀವಿ. 1 kg ತೊಗೊಳ್ತೀವಿ. ಅದ್ರ ಜೊತೆಗೆ ನಾವು 10 ಲೀಟ್ರ್ ಗಂಜಲನ ಹಾಕಿ ಅದನ್ನು 21 ದಿವಸ ನೆನೆ ಕಳೆಗೆ ಬಿಡ್ತೀವಿ. ಆ 21 ದಿವಸ ಕಳೆದಾದ್ಮೇಲೆ ಅದರಿಂದ ಬರ್ತಕ್ಕಂಥ ಎಕ್ಸ್ಟ್ರಾಕ್ಟ್ನ ನಾವು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಸ್ಪ್ರೇ ಮಾಡ್ತೀವಿ. ಇದರಿಂದ ನಮಗೆ ರೋಗಗಳು ಕಂಟ್ರೋಲ್ ಆಗ್ತವೆ ಮತ್ತು ಕೀಟಗಳು ಕಂಟ್ರೋಲ್ ಆಗ್ತವೆ. ವಿತೌಟ್ ಕೆಮಿಕಲ್ ಯಾವ ಥರ ರೋಗಗಳನ್ನ ಕಂಟ್ರೋಲ್ ಮಾಡ್ಬೋದು ಅಂತ ಒಂದು ಒಳ್ಳೆ ಪ್ರೊಸೀಜರ್ ಹೇಳಿದ್ರು. ನಿಜವಾಗ್ಲೂ ಈ ಥರನೂ ಇದೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ಸೊ ನೈಸ್, ಹೊಸ ವಿಷಯಗಳನ್ನ ತಿಳ್ಕೊಂಡಿದ್ದೆ ಇಲ್ಲಿ ಬಂದು. ಥ್ಯಾಂಕ್ ಯು ನಿಮಗೆ. ಓಕೆ ಗೈಸ್, ಈಗ ನಮ್ಮ ಜೊತೆ ಶರತ್ ಅವರು ಇದ್ದಾರೆ. ಅವರು ಇವಾಗ ಜೇನು ಸಾಕಾಣಿಕೆ ಬಗ್ಗೆ ನಮಗೆ ಕೆಲವೊಂದು ಇನ್ಫಾರ್ಮೇಷನ್ನ ಕೊಡ್ತಾರೆ. ನಮಸ್ಕಾರ. ನಮಸ್ಕಾರ. ಸೊ ಹೇಳಿ ಸರ್. ಈಗ ಜೇನು ಸಾಕಾಣಿಕೆ ಅಂದರೆ, ಜೇನು ಅನ್ನೋದು ನಮ್ಮ ಒಂದು ಎಕೋಸಿಸ್ಟಮ್ಲಿ ತುಂಬ ಮಹತ್ವದ ಪಾತ್ರ ವಹಿಸುತ್ತೆ. ಜೇನು ಹುಳಗಳಿಲ್ಲ ಅಂದರೆ ನಮ್ಮ ಒಂದು ಈ ಭೂಮಿ ಮೇಲೆ ಯಾವುದೇ ಒಂದು ಜೀವರಾಶಿಗಳು ಇರೋದಿಲ್ಲ. ಅದು ಅದರ ಪ್ರಾಮುಖ್ಯತೆ. ಯಾಕೆ ಅಂದರೆ, 1 ಗ್ರಾಮ್ ತುಪ್ಪ ಸಿಗಬೇಕು ಅಂದರೆ ಜೇನು ಹುಳಗಳು 2000 ಹೂ ಮೇಲೆ ಕೂತ್ ಬಂದಿರಬೇಕು. ಸೂಪರ್. ಸೊ ಯಾವಾಗ ಅದರಿಂದ ಏನಾಗುತ್ತೆ ಅಂದರೆ, ಪರಾಗಸ್ಪರ್ಶ ಹೆಚ್ಚಾಗುತ್ತೆ. ಸೊ ಜೇನುಹುಳಗಳಿಂದ ಪರಾಗಸ್ಪರ್ಶ ಜಾಸ್ತಿ ಆಗೋದ್ರಿಂದ ನಮಗೆ ಆಹಾರ ಸಿಗ್ತಾ ಇದೆ. ಸೊ ಜೇನುಹುಳಗಳೇನಾದ್ರು ಸತ್ತೋದ್ವು ಅಂದರೆ, ಅಥವಾ ನಮ್ಮ ಭೂಮಿಯಿಂದ ನಶಿಸಿ ಹೋದ್ವು ಅಂದರೆ, ಆ ಪರಾಗಸ್ಪರ್ಶ ಕ್ರಿಯೆ ನಿಂತೋಗುತ್ತೆ. ಅವಾಗ ನಮಗೆ ಆಹಾರ ಸಿಗೋದಿಲ್ಲ. 2-3 ವರ್ಷದಲ್ಲಿ ಎಲ್ಲ ಜೀವರಾಶಿಗಳು ಅಂತ್ಯ ಹೋಗ್ತವೆ. ಅದು ಹುಳದ ಇದು ಇಂಪಾರ್ಟೆನ್ಸ್ ಅಂತ ಹೇಳ್ಬೋದು. ಓಕೆ. ಸೊ ಇದರಲ್ಲಿ ಯಾವ ಥರ ಸಾಕ್ತೀರಾ ಅಂದರೆ, ಈಗ ನ್ಯಾಚುರಲ್ ಆಗಿ ಅದು ಇದಾಗೋದಕ್ಕೂ ನೀವು ಇದರಲ್ಲಿ ಸೊ ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ಈಗ ನಾವು ಮುಂಚೆಯಿಂದ ನೋಡ್ಕೊಂಡು ಬಂದಾಗ ಅರಣ್ಯ ಪ್ರದೇಶದಲ್ಲಿ ಈ ಜೇನನ್ನ ತೊಗೊಂಡು ಬರ್ತೀವಿ, ತುಪ್ಪನ ಕಲೆಕ್ಟ್ ಮಾಡ್ಕೊಂಡು ಬರ್ತಿದ್ರು. ಸೊ ಅಲ್ಲೇನಾಗುತ್ತೆ ಅಂದರೆ, ಅದು ನಾವು ಅನ್ಎಥಿಕಲ್ ಮೆಥಡ್ ಆಫ್ ಹನಿ ಎಕ್ಸ್ಟ್ರಾಕ್ಷನ್ ಅಂತ ನಾವು ಕರಿತೀವಿ. ಯಾಕೆ ಅಂದರೆ, ಅಲ್ಲಿ ನಾವು ತುಪ್ಪ ತೆಗಿಬೇಕಾದ್ರೆ ನಾವೇನು ಮಾಡ್ಬೇಕಂದ್ರೆ, ಗೂಡನ್ನ ಡಿಸ್ಟರ್ಬ್ ಮಾಡಬೇಕಾಗುತ್ತೆ, ಜೇನುಹುಳಗಳನ್ನ ಓಡಿಸ್ಬೇಕಾಗುತ್ತೆ. ಅವಾಗ ಎಷ್ಟು ಹುಳಗಳು ಸತ್ತೋಗ್ತವೆ, ಆಮೇಲೆ ಅದರಲ್ಲಿರೋ ಮೊಟ್ಟೆಗಳೆಲ್ಲ ಹಾಳಾಗ್ತವೆ, ಮತ್ತು ಚಿಕ್ಕ ಹುಳಗಳೆಲ್ಲ ಸತ್ತೋಗ್ತವೆ. ಸೊ ಅದ್ರ ಬದಲು ನಾವು ಈ ರೀತಿ ಒಂದು ಬಾಕ್ಸಲ್ಲಿ ನಾವು ಸಾಕ್ಬೋದು. ಅಂದರೆ ಎಲ್ಲ ರೀತಿ ಜೇನುಹುಳಗಳು ನಾವು ಸಾಕ್ಲಿಕ್ಕಾಗಲ್ಲ. ಈಗ ನಮ್ಮಲ್ಲಿ ಹೆಜ್ಜೆನ ಅದನ್ನು ಸಾಕೋದಕ್ಕೆ ಬರಲ್ಲ. ಅದು ಬಿಟ್ಟು ಬೇರೆ ಇನ್ನೂ 2 ವೆರೈಟಿ ಇದೆ. ಹೇಳ್ಬೇಕಂದ್ರೆ ಎಪಿಸ್ ಸೆರೆನಾ ಇಂಡಿಕಾ ಅಂತ ಒಂದು ಬರುತ್ತೆ, ಭಾರತೀಯ ತುಡುವೆ ಜೇನು, ಮತ್ತು ಎಪಿಸ್ ಮೆಲ್ಲಿಫೆರಾ ಯುರೋಪಿಯನ್ ತುಡುವೆ ಜೇನು. ಈ 2 ನಾವು ಈ ಥರ ಬಾಕ್ಸಲ್ಲಿ ನಾವು ಸಾಕ್ಬೋದು. ಓಕೆ.
ಸೊ ಈಗ ಇಲ್ಲಿರೋದು ಯಾವ ಜೇನು? ಸೊ ಇಲ್ಲಿರೋದು ಇದು ಎಪಿಸ್ ಮೆಲಿಫೆರಾ, ಯುರೋಪಿಯನ್ ತುಡುವೆ ಜೇನು. ಸೊ ಇದು ಪ್ಲಾಂಟೇಶನ್ ಏರಿಯಾಗೆ ಸೂಟೇಬಲ್ ಇದೆ. ಓಕೆ. ಸೊ ಇದರಲ್ಲಿ ಅದು ತುಪ್ಪನ ಇದು ಮಾಡೋದಕ್ಕೆ ಎಷ್ಟು ಟೈಮ್ ತಗೊಳುತ್ತೆ? ಓಕೆ. ಅದೇನಾಗುತ್ತೆ ಅಂದರೆ ಇಳುವರಿ ಬಂದು ನಮಗೆ ಸೀಸನ್ ಮೇಲೆ ಡಿಪೆಂಡ್ ಆಗುತ್ತೆ, ಮತ್ತು ಸುತ್ತಮುತ್ತ ಗಿಡ ಮರಗಳ ಮೇಲೂ ಡಿಪೆಂಡ್ ಆಗುತ್ತೆ. ಸೊ ನಾವೊಂದು ಅಂದಾಜಿನಲ್ಲಿ ಒಂದು ಸರಾಸರಿಯಲ್ಲಿ ಹೇಳಿದಾಗ ನಾವು 3 ತಿಂಗಳಿಗೆ ಅಥವಾ 4 ತಿಂಗಳಿಗೆ ಒಂದ್ಸತಿ ನಾವು ಕಟಾವು ಮಾಡ್ಬೋದು. ಸೊ ವರ್ಷಕ್ಕೆ ನಮಗೆ ಒಂದು ಬಾಕ್ಸಿಂದ 15ರಿಂದ 20 kg ಅಷ್ಟು ನಮಗೆ ಸಿಗುತ್ತೆ. ಸೊ ಇದು ಒಳಗಡೆ ತೋರಿಸ್ಬೋದಾ? ಖಂಡಿತ. ಸೊ ಇದು ಇಲ್ಲ ಏನು ಅಂದರೆ ಜೇನುಳಗಳು ನಾವು ಇದು ಹೆಜ್ಜೆನಿದೆಯಲ್ಲ ಅದು ತುಂಬ ಫೆರೋಷಿಯಸ್ಸು, ಅದು ಕಚ್ತದೆ. ಬಟ್ ಈ ತುಡುವೆ ಜೇನು ಅದಕ್ಕಿಂತ ಸ್ವಲ್ಪ ಕಮ್ಮಿ ಫೆರೋಷಿಯಸ್ಸು. ನಾವು ಯಾವಾಗ ಅದಕ್ಕೆ ಡಿಸ್ಟರ್ಬ್ ಮಾಡ್ತೀವೋ, ಅದಕ್ಕೆ ಯಾವಾಗ ನಮಗೆ ತೊಂದರೆ ಅಂತ ಅದು ಫೀಲ್ ಆಗುತ್ತೋ ಅವಾಗಷ್ಟೇ ಅವು ನಮಗೆ ಕಚ್ಚೋದು. ನಾವು ಹುಷಾರಾಗಿ ಹ್ಯಾಂಡಲ್ ಮಾಡಿದ್ರೆ ಏನು ಕಚ್ಚೋದಿಲ್ಲ. ಸೊ ಈ ಒಂದು ಜೇನು ಬಾಕ್ಸ್ ಏನಿದೆಯಲ್ಲ ಇದನ್ನು ನಾವು ಸಂಸಾರ ಕೋಣೆ ಅಂತ ಕರಿತೀವಿ. ಸೊ ಫಸ್ಟ್ ನಾವು ಸ್ಟ್ಯಾಂಡ್ ಮೇಲೆ ಇಡಬೇಕು. ಈ ಸಂಸಾರ ಕೋಣೆ ಮೇಲೆ ನಾವು ಇನ್ನೊಂದು ಚೇಂಬರ್ ಇಡ್ತೀವಿ, ಅದನ್ನು ನಾವು ಹನಿ ಚೇಂಬರ್ ಅಂತ ಕರಿತೀವಿ. ಸೊ ಇದು ಬ್ರೂಟ್ ಚೇಂಬರ್, ಇದ್ರ ಮೇಲ್ಗಡೆ ಇನ್ನೊಂದು ಬರುತ್ತೆ ಹನಿ ಚೇಂಬರು. ಸೊ ಈ ಬ್ರೂಟ್ ಚೇಂಬರಲ್ಲಿ ಸಂಸಾರ ಕೋಣೆಯಲ್ಲಿ ಎಲ್ಲ ರಾಣಿ ಹುಳ ಆಗಿರ್ಬೋದು, ಸೈನಿಕ ಹುಳ ಆಗಿರ್ಬೋದು, ಗಂಡು ಹುಳ ಆಗಿರ್ಬೋದು, ಎಲ್ಲ ಹುಳಗಳು ಇದರಲ್ಲಿ ಇರ್ತವೆ. ಸೊ ಇದ್ರ ಮೇಲೆ ಇನ್ನೊಂದು ಏನು ಚೇಂಬರ್ ಇಡ್ತೀವಲ್ಲ ನಾವು, ಅಲ್ಲಿ ನಾವು ತುಪ್ಪನ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ. ಇಲ್ಲಿ ನಾವು ತುಪ್ಪನ ಎಕ್ಸ್ಟ್ರಾಕ್ಟ್ ಮಾಡೋದಿಲ್ಲ, ಯಾಕಂದರೆ ಇಲ್ಲಿ ಮೊಟ್ಟೆ ಎಲ್ಲ ಇಟ್ಟಿರ್ತವೆ. ಈ ಮೇಲ್ಗಡೆ ಚೇಂಬರಲ್ಲಿ ರಾಣಿ ಹುಳ ಮೊಟ್ಟೆ ಇಡೋದಿಲ್ಲ. ಸೊ ಮೇಲ್ಗಡೆ ಚೇಂಬರಲ್ಲಿರೋ ತುಪ್ಪ ಮಾತ್ರ ನಾವು ತೊಗೊಳ್ತೀವಿ. ಸೊ ಈ ಥರ ಹಿಂಗೆ ಫ್ರೇಮ್ಸ್ನ ಇಟ್ಟಿರ್ತೀವಿ. ಇದರೊಳಗಡೆ ಅದು ಎಕ್ಸಾಗೋನಲ್ ಸ್ಟ್ರಕ್ಚರಲ್ಲಿ ವ್ಯಾಕ್ಸ್ನ ಬಳಸ್ಕೊಂಡು ಕಟ್ಟುತ್ತೆ. ಸೊ ಇಲ್ಲಿ ಒಳಗಡೆ ನೋಡಿ ಶೈನಿಂಗ್ ಕಲರ್ ಇದೆಯಲ್ಲ, ತುಪ್ಪ ಡೆಪಾಸಿಟ್ ಮಾಡ್ತಾ ಇದೆ. ಈ ಕಡೆ ನೋಡಿ ಲೆಫ್ಟ್ ಸೈಡಲ್ಲಿ ನಿಮಗೆ ಮೊಟ್ಟೆ ಕಾಣುತ್ತೆ, ಬಿಳಿ ಕಲರ್ ಇದೆ ನೋಡಿ, ಮುತ್ತಿನ ಥರ. ಸೊ ಜೇನುಹುಳಗಳು ತುಪ್ಪ ಏನಕ್ಕೆ ಪ್ರೊಡ್ಯೂಸ್ ಮಾಡ್ತವೆ ಅಂದರೆ ಅದಕ್ಕೆ ಎಮರ್ಜೆನ್ಸಿ ಟೈಮಲ್ಲಿ ಆಹಾರ. ಅದು ಈಗ ಸೀಸನ್ ಇಲ್ದಿದ್ದಾಗ, ಹೂಗಳು ಸಿಗ್ದಿಲ್ದಾಗ ಅದನ್ನು ಅದು ಆಹಾರವಾಗಿ ಬಳಸ್ಕೊಳುತ್ತೆ. ನಾವು ಅದರ ಆಹಾರನ ಕದೀತಾ ಇದ್ದೀವಿ. ಸೊ ಅದು ಯಾವ ರೀತಿ ಪ್ರೊಡ್ಯೂಸ್ ಮಾಡುತ್ತೆ ಅಂದರೆ, ತುಪ್ಪನ ಹೆಂಗೆ ತಯಾರು ಮಾಡುತ್ತೆ ಅಂದರೆ, ಇದಕ್ಕೆ ಆಹಾರ ಬಂದು ಪರಾಗ ಮತ್ತು ಮಕರಂದ, ಪೋಲನ್ ಮತ್ತು ನೆಕ್ಟರ್ ಅಂತ ಕರಿತೀವಿ, 2 ಹೂವಿನಲ್ಲಿರುತ್ತೆ. ಸೊ ಇದು ಹೋಗಿ ಆ ನೆಕ್ಟರ್ನ ಹೀರ್ಕೊಂಡಾಗ ನೆಕ್ಟರ್ ಇರೋ ಸುಕ್ರೋಸ್, ಅದು ಸುಕ್ರೋಸ್ ಸಕ್ಕರೆ ಅಂಶ, ಅದು ಬಾಡಿ ಒಳಗಡೆ ಹೋದಾಗ ಒಳಗಡೆ ಏನಾಗುತ್ತೆ, ಅದು ಸುಕ್ರೋಸ್ ಇರೋದು ಫ್ರಕ್ಟೋಸ್ ಮತ್ತು ಗ್ಲೂಕೋಸ್ ಆಗಿ ಎಂಜೈಮೆಟಿಕ್ ರಿಯಾಕ್ಷನ್ಸಿಂದ ಅದು ಸ್ಪ್ಲಿಟ್ ಆಗುತ್ತೆ. ಸೊ ಆ ಒಂದು ಫ್ರಕ್ಟೋಸ್ ಗ್ಲೂಕೋಸ್ ಆಗುತ್ತಲ್ಲ, ಅದು ಹನಿ. ಅದನ್ನು ಮತ್ತೆ ತನ್ನ ಬಾಯಿಂದ ವಾಪಸ್ ತಗೊಂಡು ಈ ರೀತಿ ಹಿಂಗೆ ಎಕ್ಸಾಗೋನಲ್ ಕಂಪಾರ್ಟ್ಮೆಂಟ್ಸಲ್ಲಿ ಡೆಪಾಸಿಟ್ ಮಾಡುತ್ತೆ. ಓಕೆ. ಈ ರೀತಿ ಹುಳ ತುಪ್ಪನ ತಯಾರು ಮಾಡುತ್ತೆ. ಇನ್ನೊಂದೇನು ಅಂದರೆ, ಒಂದು ಹುಳ ಅಂದರೆ ಈ ಸೈನಿಕ ಹುಳ ಬಂದು 6 ವಾರ ಬದುಕಿರುತ್ತೆ. ಸೊ ತನ್ನ ಜೀವಿತಾವಧಿಯಲ್ಲಿ 1/12 ಸ್ಪೂನ್ ಆಫ್ ಹನಿ ಅಷ್ಟೇ ಪ್ರೊಡ್ಯೂಸ್ ಮಾಡೋದು. ಅಂದರೆ 1 ಸ್ಪೂನ್ ಹನಿ ಬೇಕು ಅಂದರೆ 12 ಹುಳಗಳು ತನ್ನ ಜೀವಿತಾವಧಿ ಕೆಲಸ ಮಾಡಿರಬೇಕು. ಸೊ ಟೀಮ್ ವರ್ಕಿಗೆ ಇದು ಗುಡ್ ಎಕ್ಸಾಂಪಲ್. ಇದೆ ನೋಡಿ ಗಾಯ್ಸ್, ಇಷ್ಟೊಂದು ವಿಷಯಗಳಿದೆ. ಸೊ ನಾವು ಸಿಂಪಲ್ಲಾಗಿ ಎಲ್ಲೋ ಶಾಪಲ್ಲಿ ಹನಿ ತೊಗೊಳ್ತೀವಿ, ತಿಂತೀವಿ, ಬಟ್ ಈ ಇನ್ಫಾರ್ಮೇಷನ್ ಎಲ್ಲ ನಮ್ಗೆ ಗೊತ್ತಿರಲ್ಲ. ಸೊ ನೋಡಿ ಇಷ್ಟೊಂದು ವಿಷಯಗಳಿದೆ. ಸೊ ಇದೆಲ್ಲ ಕೇಳಿದಾಗ ನೇಚರ್ ಎಷ್ಟು ಬ್ಯೂಟಿಫುಲ್ ಅಂತ ಅನಿಸುತ್ತೆ. ಮತ್ತು ರಾಣಿ ಹುಳ ದೊಡ್ಡದಾಗಿರುತ್ತೆ ಬೇರೆ ಹುಳಗಳಿಗೆ ಕಂಪೇರ್ ಮಾಡಿದ್ರೆ. ಅದೇನು ಅಂದರೆ ಅದ್ರ ಕೆಲಸ ಏನು ಅಂದರೆ ಮೊಟ್ಟೆ ಇಡೋದು. ಪ್ರತಿದಿನ ಅದು 400ರಿಂದ 2000ವರೆಗೂ ಮೊಟ್ಟೆ ಇಡುತ್ತೆ ರಾಣಿ ಹುಳ. 3 ವರ್ಷದವರೆಗೂ ಬದುಕಿರುತ್ತೆ ಅದು. ಸೊ ರಾಣಿ ಹುಳ ತನ್ನ ಜೀವಿತಾವಧಿಯಲ್ಲಿ 1 ಸತಿ ಮಿಲನ ಆಗುತ್ತೆ. ತದನಂತರ ಪ್ರತಿನಿತ್ಯ ಅದು ಮೊಟ್ಟೆ ಇಡ್ತಾ ಇರುತ್ತೆ. 400ರಿಂದ 2000ವರೆಗೂ ಮೊಟ್ಟೆ ಇಡ್ತಾ ಇರುತ್ತೆ. ಆಮೇಲೆ ಗಂಡು ಹುಳಗಳು ಮಿಲನ ಕ್ರಿಯೆ ನಂತರ ಇದರಲ್ಲಿ ಸತ್ತೋಗ್ತವೆ. ಅದು ಈ ಜೇನು ಹುಳದ ಒಂದು ವಿಶೇಷತೆ ಅನ್ಬೋದು. ಇಲ್ಲಿ ನೀವು ರಾಣಿ ಹುಳ ನೋಡ್ಬೋದು. ನೀವು ಇಲ್ಲಿ ಒಂದು ದೊಡ್ಡ ಹುಳ ಮಧ್ಯದಲ್ಲಿದೆ ನೋಡಿ, ಬರುತ್ತೆ, ಈ ಕಡೆ ಬರುತ್ತೆ. ಇಲ್ಲೊಂದು ದೊಡ್ಡ ಹುಳ ಇದೆ ನೋಡಿ, ಸ್ವಲ್ಪ ಕಲರು ಬೇರೆ ಇದೆ, ಬರುತ್ತೆ, ಈ ಕಡೆ ಬರ್ತಾ ಇದೆ, ಈಗ ಕಾಣಿಸ್ತಾ? ಹೌದು, ಅದು ರಾಣಿ ಹುಳ. ಅದ್ರ ಸುತ್ತ ಯಾವಾಗಲೂ ಸೆಕ್ಯೂರಿಟಿ ಗಾರ್ಡ್ಸ್ ಇರ್ತವೆ. ಸೊ ಇದಕ್ಕೆ ಆಹಾರ ಬಂದು ರಾಣಿ ಹುಳಗೆ ರಾಯಲ್ ಜೆಲ್ಲಿ ಅಂತ, ಅದು ಹುಳಗಳ ಹೈಪೋಫೆರೆಂಜಲ್ ಗ್ಲ್ಯಾಂಡ್ಸಿಂದ ಸೆಕ್ರೆಟ್ ಆಗುತ್ತೆ. ಅದನ್ನು ರಾಣಿ ಹುಳಗೆ ಆಹಾರ ಕೊಡೋದು. ಪರಾಗ ಮತ್ತು ಮಕರಂದ ಬರೀ ಈ ಸೈನಿಕ ಹುಳಗಳು ಅಥವಾ ಡ್ರೋನ್ಸ್ ಅಂತ ಕರಿತೀವಲ್ಲ, ಇವು ತಿನ್ನುವಂಥ ಆಹಾರ. ರಾಣಿದು ಆಹಾರನೇ ಬೇರೆ. ಸೊ ರಾಣಿ ಹುಳ ಏನಾರು ಸತ್ತೋಯ್ತು ಅಂದರೆ ಆಮೇಲೆ ಇನ್ನೊಂದು ಮೊಟ್ಟೆ ಅಥವಾ ಒಂದು ಹುಳನ ಸೆಲೆಕ್ಟ್ ಮಾಡಿ ಆ ಹುಳಕ್ಕೆ ರಾಯಲ್ ಜೆಲಿನ ಫೀಡ್ ಮಾಡ್ತಾರೆ. ಸೊ ರಾಯಲ್ ಜೆಲಿನ ಫೀಡ್ ಮಾಡಿದಾಗ ಅದು ಫರ್ಟೈಲ್ ಆಗುತ್ತೆ ಮತ್ತು ಕ್ವೀನ್ ಆಗುತ್ತೆ. ಸೊ ಅದು ನೆಕ್ಸ್ಟ್ ಕ್ವೀನ್. ಸೊ ಇಡೀ ಗೂಡಲ್ಲಿ ರಾಣಿ ಹುಳಗೆ ಮಾತ್ರ ರಾಯಲ್ ಜೆಲಿನ ಕೊಡೋದು, ಇನ್ಯಾರಿಗೂ ಕೊಡಲ್ಲ. ಗೈಸ್, ಇವಾಗ ನೆಕ್ಸ್ಟು ನಾವು ಅಕ್ಷಯಕಲ್ಪ ಅವರ ಹಸುಗಳು ಸಾಕುವಂಥ ಒಂದು ಮಾಡೆಲ್ ಹೆಂಗಿದೆ ಅಂತ ತೋರಿಸ್ತೀವಿ ಇವಾಗ. ಸೊ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ.
ಮಹೇಶ್ ಅವರು ಇದ್ದಾರೆ. ಸರ್ ನಮಸ್ಕಾರ. ಸೊ ಈಗ ಎಕ್ಸ್ಪ್ಲೇನ್ ಮಾಡ್ತಾರೆ ಸರ್, ಹೇಳಿ ಸರ್ ಹೆಂಗೆ. ಇದು ನಮ್ಮಲ್ಲಿ ಅಕ್ಷಯಕಲ್ಪ ಮಾದರಿಯಲ್ಲಿ ಹಸುಗಳನ್ನ ಸಾಕುವಂಥ ಮತ್ತು ವಿಧಾನ ಯಾವ ಥರ ಇದೆ, ಆಮೇಲೆ ಅತಿ ಕಡಿಮೆ ಜಾಗದಲ್ಲಿ ಅತಿ ಹೆಚ್ಚು ಹಸುಗಳನ್ನ ಹೇಗೆ ಸಾಕಾಣಿಕೆ ಮಾಡ್ತಾರಂತ, ಹಾಲಿನೆಳುವರಿನ ಹೆಚ್ಚು ಮಾಡ್ತಾರೆ, ಮತ್ತು ರೈತರ ಶ್ರಮವನ್ನು ಅತಿ ಹೆಚ್ಚು ಹಸುಗಳನ್ನ ಸಾಕೋದು ಕೂಡ ರೈತರ ಶ್ರಮವನ್ನು ಯಾವ ರೀತಿ ಕಡಿಮೆ ಮಾಡ್ಕೊಂಡು, ಕೆಲಸ ಯಾವ ರೀತಿ ಕಡಿಮೆ ಮಾಡ್ಕೊಂಡು, ಮತ್ತು ಆದಾಯನ ಯಾವ ರೀತಿ ಹೆಚ್ಚು ಮಾಡುವುದು ಅಂತ ಈ ವಿಧಾನದಲ್ಲಿ ನಾವು ತಿಳಿಸ್ಕೊಡ್ತಾ ಹೋಗ್ತೀವಿ. ಮತ್ತು ಹಸುಗಳನ್ನ ಏನು ಮಾಡ್ತಾರೆ ಅಂದರೆ ನಮ್ಮ ರೈತರು ಸಾಮಾನ್ಯವಾಗಿ ಮಾಡ್ತಾರೆ, ನಮ್ಮ ಸಾಂಪ್ರದಾಯಿಕ ವಿಧಾನದಲ್ಲಿ ಹಸುಗಳನ್ನ ಕಟ್ತಕ್ಕಂಥದ್ದು, ಅದನ್ನು ಹಗ್ಗ ಕಟ್ತಕ್ಕಂಥದ್ದು, ಅದಕ್ಕೆ ಸ್ಟ್ರೆಸ್ಸನ್ನು ಜಾಸ್ತಿ ಜಾಸ್ತಿ. ಇಲ್ಲಿ ಕೂಡ ಯಾವುದೇ ಹಸುಗಳನ್ನ ನಾವು ಯಾವುದೇ ಟೈ ಮಾಡ್ತಕ್ಕಂಥದ್ದು ಅಥವಾ ಟ್ರೈನ್ ಮಾಡ್ತಕ್ಕಂಥದ್ದು ಇಲ್ಲ, ಹಗ್ಗ ಮುಗ್ದರ ಹಾಕೊಂಡು ಕಟ್ಟೋದು ಯಾವುದೇ ವ್ಯವಸ್ಥೆ ಇಲ್ಲ. ಹಸುಗಳನ್ನ ಫ್ರೀ ಬಿಟ್ಟಿದೆ, ಹಸುಗಳು ಸ್ವತಂತ್ರವಾಗಿರ್ತಾವೆ, ಆರೋಗ್ಯನೂ ಚೆನ್ನಾಗಿರುತ್ತೆ ಆಯಿತಾ. ಈ ಥರ ಮಾಡೋದೇನಾಗುತ್ತೆ, ಈ ಮೆಥಡಲ್ಲಿ ಮಾಡಿದ್ರೆ ರೈತ ಅತಿ ಹೆಚ್ಚು ಹಸುಗಳನ್ನ ಸಾಕ್ಬೋದು, 5 ಹಸುಗಳು 10 ಹಸುಗಳು ಉಂಟಾಗ್ಬೋದು. ಅಂದರೆ ಹಾಲಿನ ಇಳುವರಿ ಜಾಸ್ತಿ ಆಗುತ್ತೆ, ರೈತರ ಆದಾಯನೂ ಕೂಡ ಹೆಚ್ಚಾಗ್ತದೆ. 2 ಹಸುಗಳು ಸಾಕ್ಕೊಂಡು ಬೆಳಗ್ಗೆದ್ದು ಅದೇ ಕೆಲಸ ಮಾಡಿಕೊಂಡು ಬೇರೆ ಕೆಲಸ ಮಾಡೋದಕ್ಕಾಗಲ್ಲ. ಈ ಥರ ಮಾಡಿಕೊಂಡು ರೈತ 10 ಹಸುಗಳು 15 ಹಸುಗಳು ಒಂದೇ ಫ್ಯಾಮಿಲಿಯವ್ರನ್ನ ಇದನ್ನು ಮೇಂಟೈನ್ ಮಾಡ್ತಾ ಹೋಗ್ಬೋದು. ಹಾಗಾಗಿ ಅವ್ರೇನಾಗುತ್ತೆ, ಮನೆ ಬಾಗಿಲಲ್ಲಿ ಕೂಡ ಏನಾಗುತ್ತೆ ಆದಾಯದ ಮಟ್ಟ ಅಂತಕ್ಕಂಥದ್ದು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ರೈತನಿಗೆ ಮನೆ ಬಾಗಿಲಲ್ಲಿ ಆದಾಯವನ್ನು ಜಾಸ್ತಿ ಮಾಡ್ಕೊಂಡು ಹೋಗೋದು, ಹೈನುಗಾರಿಕೆ ಒಂದು ಉದ್ಯಮ ಥರ ರೈತರಿಗೆ ಅದು ಕಾಣಿಸ್ತಾ ಹೋಗುತ್ತೆ. ಅವರು ಮನೆಯಲ್ಲಿ ಕೂಡ ಆದಾಯವನ್ನು ಹೈನುಗಾರಿಕೆ ಮುಖಾಂತರ ಹೆಚ್ಚು ಮಾಡ್ಕೊಂಡು ಸಾಧ್ಯ ಆಗುತ್ತೆ. ಈ ಥರ ಮಾಡೋದೇನಾಗುತ್ತೆ, ರೈತರು ದಿನನಿತ್ಯದ ಒಂದು ದಿನಕ್ಕೆ ನಾವು ಒಂದೇ ಟೈಮ್ನ ಫೀಡ್ ಮಾಡ್ತಕ್ಕಂಥದ್ದು, ಒನ್ ಟೈಮ್ ಫೀಡಿಂಗ್ ಅಂತ ಕರಿತೀವಿ, TMR ಅಂತ ಕರಿತೀವಿ, ಟೋಟಲ್ ಮಿಕ್ಸ್ಡ್ ರೇಷನ್ ಅಂತ. ಅಂದರೆ ಇದು ರೇಷನಲ್ಲಿ ಹಸುಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ಇದರಲ್ಲಿರುತ್ತೆ. ಅಂದರೆ ಗ್ರೀನ್ ಫಾಡರ್, ಹಸಿರು ಮೇವು ಇರ್ಬೋದು, ಒಣಮೇವು ಇರ್ತಕ್ಕಂಥದ್ದು, ಹಿಂಡಿ ಇರ್ಬೋದು, ಬೂಸ ಇರ್ಬೋದು, ಈ ಥರದ್ದೆಲ್ಲವೂ ಕೂಡ ಇದರಲ್ಲಿ ಮಿಕ್ಸ್ ಮಾಡಿದ ಕೊಡ್ತಾ ಹೋಗ್ತೀವಿ. ಯಾವುದನ್ನು ಕೂಡ ಸಪ್ರೇಟ್ ಮಾಡಿಕೊಡಲ್ಲ. ಒನ್ ಟೈಮ್ ಫೀಡ್ ಮಾಡಿದ ರೈತನಿಗೆ ಕೆಲಸ ಕಡಿಮೆ ಆಗುತ್ತೆ, ಹಸುಗಳಿಗೆ ಬೇಕಾಗಿದ್ದ ಪೋಷಕಾಂಶಗಳು ಕೂಡ ಏನಾಗುತ್ತೆ ಪೂರ್ತಿಯಾಗಿ ಸಿಗ್ತಾ ಹೋಗುತ್ತೆ. ಹೀಗಾಗಿ ಸೂಪರ್. ಸೊ ನೋಡಿ, ಅಕ್ಷಯಕಲ್ಪ ಅವರು ಯಾವ ರೀತಿ ಹಸುಗಳನ್ನ ಸಾಕ್ತಾರೆ ಮತ್ತು ಅದರಿಂದ ಹಾಲನ್ನ ತಗೋತಾರೆ ಅನ್ನೋದ್ರ ಬಗ್ಗೆ ಒಂದು ಮಾಡೆಲ್ ಇದು. ಸೊ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದೆ ಸರ್, ಥ್ಯಾಂಕ್ ಯು. ಸೊ ನೋಡಿ, ಹಸುಗಳೆಲ್ಲ ಇದೆ ಇಲ್ಲೇ ನೋಡಿ, ಮೇವನ್ನ ಮೇಯ್ತಾ ಇದೆ. ಗೈಸ್, ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ ಇಲ್ಲಿ ಎಲ್ಲ ಹಸುಗಳನ್ನ ಸಪ್ರೇಟ್ ಮಾಡಿದ್ದಾರೆ ಏಜ್ ವೈಸಲ್ಲಿ. ಸೊ ಅದೊಂದು ವಿಶೇಷ ಅಂತ ಹೇಳ್ಬೋದು. ಆ್ಯಂಡ್ ಅವ್ರು ಆಗಲೇ ಹೇಳ್ದಂಗೆ ಮೂಗ್ದಾರ ಹಾಕಲ್ಲ ಮತ್ತು ಕಟ್ಟಾಕಲ್ಲ, ಫ್ರೀಯಾಗಿ ಬಿಟ್ಬಿಡ್ತಾರೆ. ಅದಕ್ಕೊಂದು ಸ್ವಲ್ಪ ಸ್ಪೇಸ್ ಮಾಡಿ ನೋಡ್ಬೋದು ನೀವು ಅಲ್ಲೆಲ್ಲ ಹಿಂಗೆ ಓಡಾಡ್ತಾ ಇದೆ ಅಂತ. ಸೊ ಈ ರೀತಿ ಇದ್ದಾಗ ಹಸುಗಳು ತುಂಬಾ ಹೆಲ್ತಿಯಾಗಿರುತ್ತೆ ಅನ್ನೋದು ಇವರ ಒಂದು ಕಾನ್ಸೆಪ್ಟು. ಸೊ ಒಳ್ಳೆ ವಿಷಯ. ಆ್ಯಂಡ್ ಮೇವು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಎಲ್ಲ ಪದಾರ್ಥಗಳನ್ನ ಅವರು ಆಗಲೇ ಹೇಳಿದ್ದಾರೆ, ಅದನ್ನೆಲ್ಲ ಕೇಳಿದ್ದೀರಾ, ಅದನ್ನೆಲ್ಲ ಮಿಕ್ಸ್ ಮಾಡಿ ಫೀಡ್ ಮಾಡ್ತಾರೆ. ಸೊ ಆವಾಗ ಒಳ್ಳೆ ಹೆಲ್ತಿಯಾಗಿರುತ್ತೆ ಮತ್ತು ಮಿಲ್ಕ್ ಕೂಡ ತುಂಬಾ ಚೆನ್ನಾಗಿ ಕೊಡ್ತವೆ ಅನ್ನೋದು ಒಂದು ಕಾನ್ಸೆಪ್ಟು. ಚೆನ್ನಾಗಿದೆ. ಈ ವಿಷಯ ತಿಳ್ಕೊಂಡಿದ್ದು ತುಂಬಾ ಖುಷಿ ಆಯಿತು. ಓಕೆ ಗೈಸ್, ಇವಾಗ ನಾವು ಇಲ್ಲಿ ಹಾಲು ಕರೀತಾರಲ್ಲ ಆ ಜಾಗದಲ್ಲಿದ್ದೀವಿ. ಸೊ ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ ಯೂಶ್ವಲಿ ಕೈಯಲ್ಲಿ ಕರೀತಾರೆ, ಬಟ್ ನೀವು ಇಲ್ಲಿ ನೋಡ್ಬೋದು ಇದೇನಿದೆ ಇವೆಲ್ಲ ಮಿಷಿನ್ಸು. ಸೊ ಇದ್ರ ಮುಖಾಂತರ ಹಾಲನ್ನ ಕರೀತಾರೆ. ಸೊ ಇಲ್ಲಿ ಒಂದೇ ಸಲ 7 ಹಸುಗಳನ್ನ ನಿಲ್ಲಿಸಿ ಸೊ ಹಾಲನ್ನ ಕರೀತಾರೆ. ಸೊ ಸೇಫ್ಟಿಯಾಗಿರುತ್ತೆ ಮತ್ತು ಹೈಜೀನ್ನ ಮೇಂಟೈನ್ ಮಾಡೋದಕ್ಕೆ ಈ ಮೆಥಡ್ನ ಯೂಸ್ ಮಾಡ್ತಾರೆ. ಕೆಲವೊಬ್ರು ಅನ್ಕೋಬೋದು ಈ ಕೆಚ್ಚಲ್ಗೆ ಈ ಥರ ಮಿಷಿನಲ್ಲಿ ಹಾಕಿದಾಗ ಅದೇನಾದ್ರು ರಕ್ತ ಬರೋ ಚಾನ್ಸ್ ಇರುತ್ತಾ, ಹಸುಗೆ ಏನಾದರೂ ಅಲ್ಟ್ ಆಗುತ್ತಾ ಅಂತ. ಆ ರೀತಿ ಏನೂ ಆಗೋಲ್ಲ. ಸೊ ಒಂದು ಒಳ್ಳೆ ಪ್ರೊಸೀಜರ್ನ ಯೂಸ್ ಮಾಡಿ ಹಾಲನ್ನ ಕರೀತಾರೆ. ಸೊ ಸೂಪರ್. ಅದು ಬೆಳಗ್ಗೆ ಹೊತ್ತು ಮತ್ತು ಸಂಜೆ ಹೊತ್ತು ಮಾಡ್ತಾರೆ. ಇವಾಗ ನಾವು ಇರೋದು ಮಧ್ಯಾಹ್ನ, ಸೊ ಈ ಟೈಮಲ್ಲಿ ಇಲ್ಲ. ಸೊ ಗೈಸ್, ಹಾಲನ್ನ ಇಲ್ಲಿ ಕರೆದ್ಮೇಲೆ ಇಲ್ಲಿ ತೊಗೊಂಬರ್ತಾರೆ. ಸೊ ಇಲ್ಲಿ 8 ಥರದ ಟೆಸ್ಟ್ಗಳನ್ನ ಮಾಡ್ತಾರೆ. ಸೊ ಯಾವುದೇ ಒಂದು ಟೆಸ್ಟಲ್ಲೂ ಏನಾದರೂ ಫೇಲ್ ಆದರೆ ಸೊ ಅದನ್ನ ತೊಗೊಳ್ಳಲ್ಲ, ರಿಜೆಕ್ಟ್ ಮಾಡಿಬಿಡ್ತಾರೆ. ಸೊ 8 ಟೆಸ್ಟ್ಗಳನ್ನ ಪಾಸ್ ಆಗಬೇಕು. ಸೊ ಅಷ್ಟು ಪ್ರಿಕಾಷನ್ಸ್ನ ಇವರು ತೊಗೊಳ್ತಾರೆ. ಸೊ ಇಲ್ಲಿ ಎಲ್ಲ ಓಕೆ ಆದಮೇಲೆ ನೆಕ್ಸ್ಟು ಚಿಲ್ಲಿಂಗ್ ಏರಿಯಾಗೆ ಅದನ್ನ ಕಳಿಸ್ತಾರೆ. ಸೊ ಇದು ಒಂದು ಪ್ರೊಸೀಜರು. ಸೊ ಆರ್ಗ್ಯಾನಿಕ್ಕಾಗಿ ಮಿಲ್ಕ್ನ ಪ್ರೊಡ್ಯೂಸ್ ಮಾಡಬೇಕಂದ್ರೆ ನೋಡಿ ಎಷ್ಟೆಲ್ಲ ಒಂದು ವಿಷಯ ಇರುತ್ತೆ ಅಂತ. ಸೊ ಅಕ್ಷಯಕಲ್ಪ ಅವರು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಸೊ ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು. ಓಕೆ ಗಾಯ್ಸ್, ಇವಾಗ ಅಕ್ಷಯಕಲ್ಪ ಅವ್ರದ್ದು ಏನು ಕ್ಯಾಂಟೀನ್ ಇದೆ ಅಲ್ಲಿ ಹೋಗ್ತಾಯಿದ್ದೀವಿ. ಸೊ ಅಲ್ಲಿ ವಿಶೇಷ ಏನಪ್ಪ ಅಂತಂದರೆ ಇವರೇ ಆರ್ಗ್ಯಾನಿಕ್ಕಾಗಿ ಬೆಳೆದಿರುವಂಥ ತರಕಾರಿಗಳನ್ನ ಯೂಸ್ ಮಾಡಿಕೊಂಡು ಅಡುಗೆ ಮಾಡಿರ್ತಾರೆ. ಸೊ ಅಲ್ಲಿ ಏನೇನಿದೆ ಅಂತ ಹೋಗಿ ತೋರಿಸ್ತೀನಿ ಮತ್ತು ಟೇಸ್ಟ್ ಕೂಡ ಮಾಡಿ ನಿಮ್ಗೆ ಹೆಂಗಿದೆ ಅಂತ ಸಿಂಪಲಾಗಿ ಹೇಳ್ತೀನಿ. ಆ್ಯಂಡ್ ಇಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ ಈ ಥರ ವಿಸಿಟರ್ಸ್ಗೆ ID ಕಾರ್ಡ್ ಕೊಡ್ತಾರೆ. ಸೊ ಒಂಥರ IT ಫೀಲ್ಡಲ್ಲಿ ಇರೋ ಥರ ಫೀಲ್ ಅಲ್ವಾ. ಓಕೆ ಗೈಸ್, ಇವಾಗ ಕ್ಯಾಂಟೀನಲ್ಲಿದ್ದೀವಿ. ಸೊ ಕ್ಯಾಂಟೀನಲ್ಲಿ ಕಂಪ್ಲೀಟ್ ಪ್ಯೂರ್ ವೆಜ್ಜು. ಸೊ ನಾನ್ ವೆಜ್ ಮಾಡಲ್ಲ. ಆ್ಯಂಡ್ ಔಟ್ಸೈಡ್ ಫುಡ್ ಕೂಡ ಅಲೋ ಇರೋಲ್ಲ. ಸೊ ಕಂಪ್ಲೀಟಾಗಿ ವೆಜಿಟೇರಿಯನ್ನು. ಸೊ ನೀವು ನೋಡ್ಬೋದು, ನೀವು ಕೋಸಂಬರಿ ಇದೆ ಮತ್ತು ಬೀಟ್ರೋಟ್ ಪಲ್ಯ ಇದೆ, ತೊಂಡೆಕಾಯಿ ಪಲ್ಯ ಇದೆ, ಆ್ಯಂಡ್ ಸ್ವೀಟ್ ಬಂದು ಬಾಳೆಹಣ್ಣು ರಸಾಯನ ಇದೆ. ಸೊ ಈ ಕಡೆ ಬಂದರೆ ಮುದ್ದೆ ಸಾಂಬಾರಿದೆ, ವೆಜಿಟೇರಿಯನ್ ಊಟ. ಸೊ ಈ ತರಕಾರಿ ಎಲ್ಲ ಇವರ ಇದರಲ್ಲೇ ಬೆಳೆದಿರೋವಂಥದ್ದು. ಸೊ ಸೂಪರ್. ಸೊ ಇದನ್ನ ಫಿನಿಶ್ ಮಾಡಿ ಸಿಗ್ತೀನಿ ನಿಮ್ಗೆ. ಓಕೆ ಗೈಸ್, ಇದಿಷ್ಟು ಇವತ್ತಿನ ವ್ಲಾಗ್. ಹೋಪ್ಫುಲಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ಅಕ್ಷಯಕಲ್ಪ ಫಾರ್ಮ್ಗೆ ಬಂದು ತುಂಬಾ ಖುಷಿ ಆಯಿತು ನನಗೆ. ನೀವು ಕೂಡ ಬರ್ಬೋದು. ಸೊ ಇಲ್ಲಿ ಬಂದರೆ ನೀವು ಸಾಕಷ್ಟು ವಿಷಯಗಳನ್ನ ತಿಳ್ಕೊಬೋದು, ಆರ್ಗ್ಯಾನಿಕ್ ಫಾರ್ಮಿಂಗ್ ಬಗ್ಗೆ ಮತ್ತು ಹನಿಬೀಸ್ ಬಗ್ಗೆ, ಅದ್ರ ಜೊತೆಗೆ ಅಕ್ಷಯಕಲ್ಪ ಅವರ ಮಿಲ್ಕ್ ಪ್ರಾಡಕ್ಟ್ಸ್ ಬಗ್ಗೆ ಮತ್ತು ಅವ್ರು ಯಾವ ಥರ ಮಾಡ್ತಾರೆ ಏನೋ ಪ್ರೋಸೆಸ್ ಬಗ್ಗೆ ಎಲ್ಲ ತಿಳ್ಕೊಬೋದು. ಸೊ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ನೀವು ಆನ್ಲೈನ್ ಮುಖಾಂತರನೂ ಬುಕ್ ಮಾಡ್ಬೋದು, ಇಲ್ಲ ಕಾಲ್ ಮಾಡಿನೂ ಬುಕ್ ಮಾಡ್ಬೋದು. ಸೊ ಮಿಸ್ ಮಾಡಿದೆ, ಚೆಕ್ ಮಾಡಿ ಡಿಸ್ಕ್ರಿಪ್ಷನ್ನ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಹೋಪ್ಫುಲಿ ಎಂಜಾಯ್ ಮಾಡಿದ್ರೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.